ಮಕ್ಕಳಿಗೆ ಮಾತ್ರ ಪಾಠ ಹೇಳ್ಕೊಡೋ ಟೀಚರ್ ಆಗಿದ್ದೀನಿ ಅಂತ ಅನ್ಕೊಂಡೆ. ಆದರೆ ಇವತ್ತು ಅರ್ಥ ಆಯಿತು. ಎಲ್ಲಿಂದನೋ ನಿಮ್ಮ ಊರಿಗೆ ಬಂದು ನಿಮ್ಮನ್ನೇ ಯಾಕೆ ಮದುವೆ ಆದೆ ಅಂತ. ನನ್ನ ಗಂಡಂಗೆ ನಾನು ಹೇಳ್ಕೊಡ್ತೀನಿ. ಎತ್ಕೊಂಡ್ರೆ ಬರ್ತೀನಿ, ಇಲ್ಲಾಂದ್ರೆ ಆಗಲ್ಲ. ಬನ್ನಿ ವಾಪಸ್ ಹೋಗೋಣ. ಈ ಗೊಬ್ಬರದ ಮುಟ್ಟೆ ಎತ್ತಕ್ಕಿಲ್ವಾ? ಹಂಗೆ ಒಂದ್ ಕೈ ನೋಡ್ಬಿಡ್ತೀನಿ. ಗೊಬ್ಬರದ ಮುಟ್ಟೆನಾ? ಏನ್ ಬೇಕಾಗಿಲ್ಲ ಬಿಡಿ, ನನ್ನನ್ನ ನಾನು ಅಂತ ಎತ್ಕೋಬೇಕು. ಹಾಗಾದ್ರೆ ಮಾತ್ರ ಬರೋದು ಆಗತ್ತಾ ಇಲ್ವಾ ಹೇಳಿ ಪೈಲ್ವಾನ್ರೆ. ಎತ್ಕೊಂಡ್ರೆ ಬರ್ತೀನಿ, ಇಲ್ಲಾಂದ್ರೆ ಆಗಲ್ಲ. ಬನ್ನಿ ವಾಪಸ್ ಹೋಗೋಣ. ಈ ಗೊಬ್ಬರದ ಮುಟ್ಟೆ ಎತ್ತಕ್ಕಿಲ್ವಾ? ಹಂಗೆ ಒಂದ್ ಕೈ ನೋಡ್ಬಿಡ್ತೀನಿ. ಗೊಬ್ಬರದ ಮುಟ್ಟೆನಾ? ಏನ್ ಬೇಕಾಗಿಲ್ಲ ಬಿಡಿ, ನನ್ನನ್ನ ನಾನು ಅಂತ ಎತ್ಕೋಬೇಕು. ಹಾಗಾದ್ರೆ ಮಾತ್ರ ಬರೋದು ಆಗತ್ತಾ ಇಲ್ವಾ ಹೇಳಿ ಪೈಲ್ವಾನ್ರೆ. ಹಾರಾಡು ಪ್ರೀತಿ ಹಕ್ಕಿ. ನೋಡು ಕುಲ್ಪಿ ಒಂದ್ ಸೆಲ್ಫಿ ತಾಂತ ಇದೆ. ಹೂ ಮಾಮ್, ಪಕ್ಕದಲ್ಲಿ ಗಂಡ ನಿಂತಾನೆ, ಇರಿಟೇಷನ್ ಮಾಮ್. ಇಂಥವಳನ್ನ ಪಕ್ಕದಲ್ಲಿ ಇಟ್ಕೊಂಡು ಇಷ್ಟು ದೂರ ನಿಂತವನಂದ್ರೆ ಗಂಡನೋ ಅಥವಾ? ಒಂದ್ ಹೆಜ್ಜೆ ಕೂಡ ಮುಂದೆ ಇಡಕ್ ಆಗ್ತಿಲ್ಲ. ನೀವ್ ನೋಡಿದ್ರೆ ಆರಾಮಾಗಿ, ಅದು ನಿಮ್ಗೂ ಹಿಂಗೆ ಆಗ್ತೈತಲ್ಲ ಅಂತ ಹೇಳಕ್ ಬಂದೆ. ನೀವ್ ಜ್ಯೂಸ್ ಕುಡಿರಿ ಅಕ್ಕ, ತಕ್ಕಡಿ. ಆ ಜ್ಯೋತಿಸಿ ಬಾಯಿಗೆ ಆಗಲ್ಕಾಯಿ ಜ್ಯೂಸ್ ಉಯ್ಯ. ಲೇ, ಏನೇನಿಂದು? ಮತ್ತಿನ್ನೇನಕ್ಕ? ಆ ಟೀಚರ್ ಅಮ್ಮನ್ನು ರಾಮಣ್ಣನ್ನು ಅನಿಮೋನ್ಗೆ ಹೋಗ್ದಿರಂಗ್ ಪ್ಲಾನ್ ಮಾಡಿ ಜ್ಯೋತಿಸನ್ ಕರ್ಸಿದ್ರೆ ಅವ್ ನಮ್ಗೆ ಕಾಲ್ನೋ ಬರ್ಸಿ ಮನೆಯಾಗ ಬಿದ್ದಿರಂಗ್ ಮಾಡ್ಬಿಟ್ನಲ್ಲ ಅಕ್ಕ. ನೀನ್ ಸ್ವಲ್ಪ ಗೊಣಗದ ನಿಲ್ಲಿಸ್ತೀಯಾ? ಹೆಂಗಕ್ಕ? ನನ್ ಕೈನಾಗ್ ತಡಿಯಕ್ ಆಯ್ತಿಲ್ಲ. ನೀವು ನೋಡಿದ್ರೆ ಆ ಜೋಡಿಗಳು ಬೇರೆ ಆಯ್ತಾರೆ ಅಂತ ದೇವಸ್ಥಾನನ ಆ ಪಾಟಿ ಸುತ್ತಾಕ್ಬಿಟ್ರಿ. ಅಪ್ಪ, ಆಗ್ತಿಲ್ಲಪ್ಪ, ಸಾನ ಸುಸ್ತಾಗ್ತಿದೆ. ಎಳೆ ಮೇಲೆ ನಿಂಗೊಂದ್ ಚೂರ್ ಜಾಗ ಸಿಕ್ಕಿದ್ರೆ ಸಾಕು, ಸ್ಕ್ವೇರ್ ಫೀಟ್ ಎಷ್ಟು ಅಂತ ಕೇಳೋಣ. ಹೋಗಿ ಅಕ್ಕ, ನಾನೇನೋ ಪಾಪದವಳು, ನೀವ್ ನೋಡಿದ್ರೆ ನನ್ ಮ್ಯಾಗೆ ಕೂಗಾಡ್ತೀರ. ಆದ್ರೆ ಅಲ್ಲಿ ಆ ಜೋಡಿಗಳಿಬ್ರು ಆರಾಮಾಗಿ ಹಾರಾಡ್ಕೊಂಡವ್ರಲ್ಲ. ಏ, ಮೊದ್ಲು ನೀನು ಜೋಡಿ ಜೋಡಿ ಅನ್ನೋದನ್ನ ನಿಲ್ಸು, ಅವ್ರನ್ನ ಜೋಡಿ ಅಂತ ಕರಿಬೇಡ. ಸರಿ, ಏನ ಒಂದು, ಆದ್ರೂ ಅವ್ರಿಬ್ರು ಆರಾಮಾಗಿರೋದಂತೂ ದಿಟ ಅಲ್ವಾ ಅಕ್ಕ? ಆ ಟೀಚರ್ಗೆ ಕೋಣನ್ ಬಗ್ಗೆ ಹೇಳಿದ್ರು, ಅವರಿಬ್ರು ಹೇಗೆ ನೆಮ್ಮದಿಯಾಗಿದ್ದಾರೆ? ಸರಿ ಹೋಯ್ತು ಕಣಕ್ಕ, ನಾನ್ ಕೇಳಿದ ಪ್ರಶ್ನೆನ ತಿರುಗಿ ನೀವು ನನಗೆ ಕೇಳ್ತಿದ್ದೀರಾ? ಏನು? ಅಲ್ಲ ಅಕ್ಕ, ಫೋನ್ ಮಾಡಿದಾಗ ರಾಮಣ್ಣ ಅದೆಲ್ಲೋ ನಿಂತ್ಕೊಂಡು ಜಾನು ಜಾನು ಅಂತ ಬಡ್ಕತಿದ್ನಲ್ಲ. ಮೊದ್ಲು ಮೇಡಮ್ ಅಂತ ಕರಿತಿದ್ದ, ಮೇಡಮ್ ಇಂದ ಜಾನಕಿ ಅವರೇ ಆಯ್ತು, ಜಾನಕಿ ಅವರೇ ಇಂದ ಜಾನಕಿ ಆಯ್ತು, ಈಗ ಜಾನು ಅಂತ ಕರಿಯಕ್ ಶುರು ಮಾಡೋನೆ. ಹಿಂಗೆ ಹೋಯ್ತಾ ಇದ್ರೆ ನಾಳೆ ನನಗೂ ನಿಮ್ಗೂ ಜಾ ಜಾ ಅಂತಾರೆ. ಸಾಕು ಬಾಯಿ ಮುಚ್ಚೆ. ನನಗೆ ಜ್ಯೂಸ್ ತಂದು ಕೊಡೋದಕ್ಕೂ ಮುಂಚೆ ನೀನೇನಾದ್ರೂ ಕುಡ್ಕೊಂಡು ಬಂದ್ಯೋ ಹೇಗೆ? ಅವರಿಬ್ರು ಅಲ್ಲಿ ಹೇಗಿದ್ದಾರೆ ಅಂತ ನನಗ್ ಗೊತ್ತಿಲ್ಲ, ತಿಳ್ಕೊಂಡೆ ತಿಳ್ಕೊತೀನಿ. ಅವರಿಬ್ರು ಮಧ್ಯೆ ಏನ್ ನಡೀತದೆ ಈಗ? ಮೊದ್ಲು ಅವರು ಎಲ್ಲಿದ್ದಾರೆ ಅನ್ನೋದನ್ನ ತಿಳ್ಕೋಬೇಕು. ತಿಳ್ಕೊಂಡೆ ತಿಳ್ಕೊತೀನಿ. ಯಾಕೇನು ಮಾತಾಡ್ತಿಲ್ಲ? ಹಂಗೇನಿಲ್ಲ, ನಿಮ್ಗೆ ಮೌನ ಅಂದ್ರೆ ಸ್ಯಾನೆ ಇಷ್ಟ ಅಲ್ವಾ? ಅದಕ್ಕೆ ಇಂಥದಕ್ಕೆಲ್ಲ ಟೈಮಿಂಗ್ ಅಲ್ಲಿ ಉತ್ತರ ಕೊಡಿ ಅಂದ್ರೆ ಚೆನ್ನಾಗಿ ಕೊಡ್ತೀರಾ ನೀವು? ಹಂಗೆಲ್ಲ ಏನಿಲ್ಲ, ನನ್ಗೆ ಮೌನ ಮಾತ್ರ ಅಲ್ಲ
ಹಾಡು ಅಂದ್ರೂ ಇಷ್ಟ. ನನಗೋಸ್ಕರ ಒಂದು ಹಾಡು ಹಾಡಿ. ಹಾ ಹಾಡಾ? ಅಯ್ಯಯ್ಯ ಬೇಡಪ್ಪ. ಆಮ್ಯಾಕೆ ನನ್ನ ಹಾಡು ಕೇಳಿಸ್ಕೊಂಡು ಮೌನನೇ ವಾಸಿ ಅಂತ ಹೇಳ್ಬಿಟ್ರೆ? ಇಲ್ಲ ಇಲ್ಲ ಹಾಡಿ ಪ್ಲೀಸ್. ಹಾಂ ಯಾವ ಹಾಡು ಹೇಳಿ? ಯಾವ್ದಾದ್ರು ಸರಿ, ನಿಮ್ಮ ಇಷ್ಟ. ಹಾಂ ಅಣ್ಣವ್ರ ಹಾಡು ಹೇಳ. ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನ ಆಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು, ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ, ಆಸೆ ಏತಕೆ ನಿರಾಸೆ ಏತಕೆ, ಅದೇನೆ ಬಂದರೂ ಅವನ ಕಾಣಿಕೆ, ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನ ಆಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು. ಚೆನ್ನಾಗಿ ಹಾಡ್ತೀರಾ. ಥ್ಯಾಂಕ್ ಯು. ಇಳಿರಿ ಹೇಳ್ತೀನಿ. ಇಲ್ಲ ನೀವು ಇಳಿರಿ ಹೇಳ್ತೀನಿ. ಇವಾಗ ಕಣ್ಮುಚ್ಚಿ ಕಣ್ಮುಚ್ಚಿ ಹೇಳ್ತೀನಿ. ಸರಿಯಾಗಿ ಕಣ್ಮುಚ್ಚಬೇಕು ಪೈಲ್ವಾನ್, ಹಂಗೆಲ್ಲ ಮೋಸ ಮಾಡಬಾರ್ದು. ಆಯ್ತು ಪೈಲ್ವಾನ್ರೆ. ಸರಿಯಾಗಿ ಕಣ್ಮುಚ್ಚಿದ್ರಾ? ಹ್ಮ್. ಮೆತ್ತ ಹಂಗೆ ನಡ್ಕೊ ಬನ್ನಿ. ಸರಿ ಸರಿ ಕನ್ವರ್ಸ್ ಸಾಕು, ಎದ್ದೇಳಿ. ಹ್ಯಾಪಿ ದೀಪಾವಳಿ. ನಿಮ್ಗೂ ಅದೇ. ಸೇಮ್ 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 ಅಲ್ಲ ಅದು, ಸೇಮ್ ಟು ಯು. ಅದೇ ಅದೇ ಸೇಮ್ ಟು ಯು. ನೋಡಿಲ್ಲಿ ಅಜ್ಜಮ್ಮ ಹೆಂಗೋಸ್ಕರ ಹೇಳಿ ಹೊಸ ಬಟ್ಟೆ ಕೊಡ್ಸಿದ್ದ, ಚಂದ ಇದ್ದು ಅಲ್ದ? ಬಣ್ಣನ ಇಲ್ಲ ಚಿರಿ ನಿಂದು. ಇನ್ನು ನಮ್ಮಗತ್ತೆ ಬಣ್ಣ ಬಣ್ಣ ತರಬಿ ಹಾಕೊಂಡ್ರೆ ಇನ್ನಷ್ಟು ಕೇಳ್ತೀವ್ ಮತ್ತ. ಅದ್ಗೆ ಗೀತಾ ನಮ್ಮ ಪ್ರಣತಿನ ಉಳಿಸೋದಕ್ಕೆ ಆ ಮಹೇಶನ್ ಜೊತೆ ಹೊಡೆದಾಡಿದ್ದನ್ನ ನೋಡಿದ ಮೇಲೆ ನನ್ನ ತಲೆನಲ್ಲಿ ಒಂದು ವಿಚಾರ ಸುಳಿದಾಡ್ತಾ ಇದೆ. ನೀನು ಯಾವ ವಿಷಯಕ್ಕೆ ಪೀಠಿಕೆ ಹಾಕ್ತಾ ಇದೀಯ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ನಾನು ಇವಳನ್ನು ಶಿಷ್ಯೆಯಾಗಿ ತಗೊಂಡು ಕಬಡ್ಡಿ ಕಲಿಸೋಣ ಅಂತ ಇದ್ದೀನಿ. ಇದಕ್ಕೆ ನನ್ನ ಒಪ್ಪಿಗೆ ಇಲ್ಲ. ಇವಳನ್ನ ಆಟ ಆಡೋದಕ್ಕೆ ಬಿಟ್ಟು ನಾಲ್ಕು ಜನರ ಮುಂದೆ ನಗೆ ಪಾಟ್ಲು ಮಾಡೋದಕ್ಕೆ ನನಗೆ ಇಷ್ಟ ಇಲ್ಲ. ಮಗು ಏನ್ ಮಾಡ್ತಿದ್ಯಾ? ಅದು ಫೇಸ್ಬುಕ್. ಸರಿ, ಅದಕ್ಕೆ ಯಾಕೆ ಇಷ್ಟೊಂದು ಗಾಬರಿ ಆಗಿದೆಯಾ? ಏನೋ ಪತ್ತೆದಾರಿಕೆ ಕೆಲಸ ಮಾಡ್ತಿರೋ ಥರ. ನಮ್ಮತ್ತೆಗೆ ಶ್ರೀಕಾಂತ್ ವಿಷಯದಲ್ಲೂ ಪತ್ತೆದಾರಿಕೆ ಶುರು ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಇನ್ನೇನು ಪತ್ತೆ ಮಾಡ್ತಾರಂತೆ? ಶ್ರೀಕಾಂತ್ ಜೊತೆ ರಿಲೇಶನ್ಶಿಪ್ ಇಟ್ಕೊಂಡಿದ್ದ ಕಾರುಣ್ಯನ ಹುಡ್ಕೊಂಡು ಹೋಗ್ತಾರಂತೆ. ಯಾರೋ ಮಾಡಿದ ಪಿತೂರಿಗೆ ನಾನು ಬಲಿಯಾದೆ ಅಷ್ಟೆ. ಏನ್ ನಡೀತು? ಸಿ
ಶೋಷಿಣಿ ಮಹಿಷಾಸುರ ಮರ್ದಿಗೆ ನಾಣ್ಯ ಪಡೆದಿರಿ ಶೈಲಸುಗೆ.